ರಾಜಶ್ರೀ ದೇವಿಯವರೇ, ಏನೋ ಸಪ್ತ ಸ್ವಾಗರದಲ್ಲಿ ಹಕ್ಕಿಯಂತೆ ಹಾರಾಡುತ್ತಿರುವ ಹಾಗೆ ಕಾಣುತ್ತೆ. ಹೆಣ್ಣು ಹಕ್ಕಿ ಒಂಟಿಯಾಗಿ ಎಷ್ಟು ದೂರ ಹಾರಬಲ್ಲದು? ಗಂಡು ಹಕ್ಕಿ ಪಕ್ಕದಲ್ಲಿದ್ದರೆ ಮುಗುಲಿಗೆ ಮುತ್ತು ಕೊಟ್ಟು ಬರ್ಬೋದಲ್ಲವೇ? ರಾಜಶ್ರೀ ದೇವಿಯವರೇ, ನಿಮ್ ಮಾತಿನ ಅರ್ಥ ನೋಡಿದ್ರೆ ನಿಮ್ ಯಜಮಾನರು ನಿಮ್ ಜೊತೆ ಜಗಳ ಆಡಿ ಹೋದಂತೆ ಕಾಣುತ್ತೆ. ನೋ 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 ನೆವರ್. ಅವರು ನನ್ನ ಜೊತೆಗೆ ಜಗಳ ಆಡಿಲ್ಲ ಡಾಕ್ಟರ್. ನೂರಾರು ವರ್ಷ ತಪಸ್ಗೈದು ಪರಶಿವನಿಂದ ತಂದ ಆತ್ಮಲಿಂಗವನಂತೆ ಆ ರುದ್ರೇಶ್ ಎದೆ ಒಪ್ಪಿಸಿ ನಡೀತಾ ಇದ್ದಾನೆ ಈ ಮನೆಯಲ್ಲಿ. ಆದರೆ ಈ ಆತ್ಮಲಿಂಗವನ್ನು ಆ ಪರಮೇಶ್ವನಿಗೆ ಒಪ್ಪಿಸಲು ಗಣಪತಿ ಇನ್ನೂ ಬರ್ಲಿಲ್ವಲ್ಲ ಅಂತ ಕಳವಳ ಪಡ್ತಾ ಇದ್ದೀ ಅಷ್ಟೇ. ನೋಡಿ, ನೀವು ಆಡುವ ದಾಟಿಯನ್ನ ನೋಡಿದ್ರೆ ನೀವು ಯಾವುದೋ ಒಂದು ಸಂಕಷ್ಟದಲ್ಲಿ ಸಿಲುಕಿರುವ ಹಾಗೆ ಕಾಣುತ್ತೆ. ನಿಮ್ಮ ಪಾಲಿಗೆ ನಾನು ಗಣಪತಿಯಾಗಲು ಸಿದ್ಧ. ಅದೇನಂತ ನಿಮ್ಮ ಮಾತಿನ ಮರ್ಮ ತಿಳಿಯಬಹುದೇ? ಡಾಕ್ಟರ್, ನೀವು ನಿಜವಾಗ್ಲೂ ನನಗೆ ಹೆಲ್ಪ್ ಮಾಡ್ತೀರಾ? ನೋಡಿ, ನನ್ನ ಬಾಳು ಬೆಳಗಬೇಕಾಗಿತ್ತು. ಈಗ ನನ್ನ ಬಾಳು ಕಾರ್ಗತ್ತಲಲ್ಲಿ ಬಿದ್ದು ಹೋಗಿದೆ. ಹೀಗಿರುವಾಗ ಕೈ ಎತ್ತಿ ಕಾಪಾಡ್ತೀರಾ ಡಾಕ್ಟರ್? ಪ್ರಾಮಿಸ್ ಮಾಡಿ. ರಾಜಶ್ರೀ ದೇವಿಯವರೇ, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿರುವಾಗ ನಿಮಗೆ ಬಂದಿರುವಂತಹ ಎಲ್ಲ ತೊಂದರೆಗಳನ್ನ ನಿರ್ಮೂಲನೆ ಮಾಡುವುದೇ ನನ್ನ ಮುಖ್ಯ ಕರ್ತವ್ಯ. ನೋಡಿ, ಪ್ರಾಮಿಸ್ ಕೊಡ್ತಾ ಇದ್ದೀನಿ. ಬೇಕಾದ್ರೆ ನಿಮಗಾಗಿ ನನ್ನ ಪ್ರಾಣವನ್ನು ಕೊಡಲು ಸಿದ್ಧ. ನನಗೆ ನಿಮ್ಮ ಪ್ರಾಣ ಬೇಕಾಗಿಲ್ಲ, ಮಾತು ಕೊಟ್ರಲ್ಲ ಸಾಕು. ನೋಡಿ, ನನ್ನ ಪತಿ ಆಗಬೇಕಾಗಿದ್ದು ಜಗದೀಶ್. ಅಂದು ಮದುವೆ ಹಂದರದಲ್ಲಿ ನಾನು ಎತ್ತರದ ಧ್ವನಿಯಲ್ಲಿ ಒಂದು ಮಾತು ಹೇಳಿದ್ದೆ, ಜ್ಞಾಪಕ ಇದೆಯೇ ತಮಗೆ? ಜ್ಞಾಪಕವಿದೆ ರಾಜಶ್ರೀ, ಜ್ಞಾಪಕವಿದೆ. ಜಗದೀಶ ಕಾಲೇಜ್ನಲ್ಲಿದ್ದಾಗ ಯಾವುದೋ ಒಂದು ಹೆಣ್ಣನ್ನ ಪ್ರೀತಿಸಿ ಆಕೆಯನ್ನ ಕೈ ಹಿಡಿತೀನಿ ಅಂತ ಹೇಳಿ ಇಲ್ಲಿ ಬಂದು ನಿನ್ನ ತಂಗಿಯ ಕೈ ಹಿಡಿದಿದ್ದಾನೆ. ಅದನ್ನ ನೋಡಿ ನೀನು ಎಚ್ಚರ ಕೊಟ್ಟಿದ್ದು ನನಗೆ ಸಂಪೂರ್ಣವಾಗಿ ಜ್ಞಾಪಕವಿದೆ. ಹಾ ಡಾಕ್ಟರ್, ಆ ಜಗದೀಶನ ಕೈ ಹಿಡಿದು ಹಾಡಿ ಕುಡಿದಿದ್ದು ಬೇರೆ ಹೆಣ್ಣಲ್ಲ, ಅವಳೇ ಈ ರಾಜೇಶ್ವರಿ. ರಾಜಶ್ರೀ, ಏನಿದು? ಹೌದು ನೋಡಿ, ನಾನು ಜಗದೀಶ್ ಮನಸಾರಿ ಪ್ರೀತಿ ಮಾಡ್ತಾ ಇದ್ದೀನಿ. ಆದರೆ ಕುರುಡಿ ಆದ ನನ್ನ ತಂಗಿಯನ್ನ ಮದುವೆ ಹೋಗೋದಕ್ಕೆ ನಿರಾಕರಿಸಿದ ರುದ್ರೇಶ್. ಅದಕ್ಕಾಗಿ ಹೊರಗೆ ನನ್ನ ಪತಿ ಆಗಬೇಕಾದ ಜಗದೀಶ್ ನನ್ನ ತಂಗಿಯ ಮದುವೆ ಮಾಡಿಕೊಂಡ. ಆದರೆ ಈ ಸೇಡನ್ನು ತೀರಿಸಿಕೊಳ್ಳೋದಕ್ಕಾಗಿ ನಾನು ರುದ್ರೇಶ್ವರ ಮದುವೆಯಾಗಿ ಈ ಮನೆಗೆ ಬಂದೆ. ಆ ಜಗದೀಶ್ ನನಗೆ ಮೈದನ ಆದನು. ಅವನಿಗೆ ಸತಿ ಆಗಬೇಕಾದವಳು ನಾನು. ಅತ್ತಿಗೆ ಆದೆ ಡಾಕ್ಟರ್. ಅಳಬೇಡಿ ರಾಜಶ್ರೀ ಅವರೇ, ಅಳಬೇಡಿ. ಈ ನಿಮ್ಮ ಕಣ್ಣೀರನ ಕಥೆ ಕೇಳಿ ನನ್ನ ಕಳ್ಳು ಹರಿದಂತಾಗ್ತಾ ಇದೆ. ನೋಡಿ, ನಿಮಗಾಗಿ ನಾನು ಏನು ಮಾಡಲು ಸಿದ್ಧ. ಅದೇನಂತ ಬೇಗನೆ ಹೇಳಿ. ಮೊದಲು ನನ್ನ ತಾಳಿ ಕಟ್ಟಿದ ಗಂಡನಿಗೆ ವಂಚಿಸಬೇಕು. ಆಮೇಲೆ ನನ್ನ ಹೃದಯದ ದೇವರಾದ ಆ ಜಗದೀಶನ ಜೊತೆಗೆ ನಾನು ಕಾಮ ತೃಪ್ತಿ ಹೊಂದಬೇಕು. ಅವನ ಪ್ರತಿರೂಪ ಈ ಗರ್ಭದಲ್ಲಿ ಮೂಡಿ ಈ ಮನೆ ಬೆಳಗುತ್ತಾನೇ ಇರಬೇಕು. ಅಲ್ಲ ರಾಜಶ್ರೀ, ಅಣ್ಣ ತಮ್ಮಂದಿರ ಆಲಿಂಗನದಲ್ಲಿ ತೃಪ್ತಿ ಪಟ್ಟರೆ ಅದು ವ್ಯಭಿಚಾರ ಆಗುವುದಿಲ್ವೇ? ರುದ್ರೇಶನ ಕೈ ಹಿಡಿದು ಈ ಮನೆಗೆ ಬಂದನಲ್ಲ, ಆವಾಗಲೇ ನಾನು ವ್ಯಭಿಚಾರಿಯಾದೆ. ಡಾಕ್ಟರ್, ನಾನು ಹೇಳಿದಂತೆ ನೀವು ಕೇಳಿದ್ರೆ ನಿಮಗೂ ಕೂಡ ಈ ದೇಹವನ್ನು ಅರ್ಪಿಸಲು ಸಿದ್ಧಳಿದ್ದೀನಿ ನಾನು. ರಾಜಶ್ರೀ, ಈ ಮಾತು ಸತ್ಯವೇ? ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ನನ್ನ ಆಸೆಯನ್ನು ನೀವು ತೀರಿಸಿಕೊಟ್ರೆ ನಿಮ್ಮ ಆಸೆಯನ್ನು ನಾನು ತೀರಿಸಿಕೊಡ್ತೀನಿ. ರಾಜಶ್ರೀ, ಹಾಗಾದರೆ ಪ್ರಾರಂಭವಾಗಲಿ ನನ್ನ ನಿನ್ನ ಪ್ರೇಮ ಪಯಣ. ಕಮಾನ್ ಬೇಬಿ.
ಬದಲು ಅಣ್ಣ ಬಂದಿದ್ದರೆ ನಿನ್ನ ಕಣ್ಣು ಕಿತ್ತಿ ಹಾಕುತ್ತಿದ್ದ. ಮಾಂಗಲ್ಯ ಭಾಗ್ಯ ಪಡೆದ ಮುತ್ತೈದಿ ನೀನು. ಮತ್ತೊಬ್ಬನ ತೋಳ ತಕ್ಕಿ ಆಶ್ರಯ ಬಯಸಲು ನಿನ್ನ ಗಂಡನೇನು ಸತ್ತು ಹೋಗಿಲ್ಲಮ್ಮ. ಜಗದೀಶ್, ಜಾರಿ ಎಂದು ಜನದು ಮಾತಾಡಬೇಡ. ಪ್ರೀತಿಸಿದ ಗಂಡು ಹೆಣ್ಣಿಗೆ ಕೈ ಕೊಟ್ಟಾಗ ಆ ಹೆಣ್ಣು ಮತ್ತೊಬ್ಬರ ತೋಳ ತೆಕ್ಕಿ ಬಯಸಿದ್ರೆ ಇದು ಅನ್ಯಾಯವೂ ಅಲ್ಲ, ಅಧರ್ಮವೂ ಅಲ್ಲ. ರಾಜಶ್ರೀ, ನಾವು ಬಯಸಿದಂತೆ ಬರುತ್ತಿರುವ ಭಾಗ್ಯ ನಮ್ಮ ಕೈಯಲ್ಲಿ ಇದ್ದಿದ್ದರೆ ಕೈಲಾಸವನ್ನು ಕೂಡ ಕಂಡು ಬರುವುದಿತ್ತು ಈ ನರಜನ್ಮ. ಆದರೆ ದೈವಾಧೀನವಾದ ಈ ಮಾನವ ಆ ದೇವರ ನಿಯಮದಂತೆ ಸಾಗುವುದೇ ಈ ಸೃಷ್ಟಿಯ ಧರ್ಮ. ಸಾಕು, ಬಾಯಿ ಮುಚ್ಚು, ಕಂಡಿದ್ದೀನಿ. ಆ ದೈವವೇ ನನಗೆ ಈ ರೀತಿ ಪ್ರಚೋದಿಸುತ್ತಿರುವಾಗ ತಪ್ಪು ನನ್ನದಾತ ಜಗದೀಶ್. ಒಪ್ಪಿ ವರಿಸಿದ ಪತಿ ಇರಲು ಸತಿಯಾಗದೆ ಸೂಳೆಯಾಗುವೆನೆಂದು ಹೇಳುವ ನಿನ್ನಂತ ಹೆಣ್ಣಿಗೆ ತಿಳಿಸಿ ಹೇಳಲು ನಾನು ಕೂಡ ಸಮರ್ಥನಲ್ಲ. ಮೋಸ ಬಾಯಿನ ಕಂಡಿದ್ದೀನಿ. ವ್ಯರ್ಥ ಬೇಗೈದು ಒಂದು ಹೆಣ್ಣಿಗೆ ಮೋಸ ಮಾಡಿದ ನೀಚ ನೀನು ನನಗೆ ನನಗೆ ಬುದ್ಧಿವಾದ ಹೇಳ್ತೀಯನೋ? ಏ ಜಗದೀಶ್, ನನ್ನ ರೋಮ ರೋಮದಲ್ಲೂ ನಿನ್ನ ಪ್ರೀತಿ ಅಲೆ ತುಂಬಿದೆ. ಹೀಗಿರುವಾಗ ನನಗೆ ಮೋಸ ಮಾಡಿ ಮತ್ತೊಬ್ಬಳನ್ನು ಮದುವೆಯಾದ ನೀಚ ನೀನು ನೀನು ನನಗೆ ಬುದ್ಧಿವಾದ ಹೇಳ್ತೀಯನೋ? ಸಾಕು, ಬಾಯಿ ಮುಚ್ಚು, ಕಂಡಿದ್ದೀನಿ. ನಿನ್ನ ಮೇಲೆ ದೇಶಕ್ಕಾಗಿ ನಾನು ಆ ರುದ್ರೇಶನ ಮಡದಿಯಾಗಿ ಈ ಮನೆಯಲ್ಲಿ ರಣ ಹೇಳಿ ಅಂತ ಕಾಲ ನುಗ್ತಾ ಇದ್ದೀನಿ ನಾನು. ಕಳೆದ ಹೋದ ವೇಳೆ ಗಮನಿಸಿದರೆ ಮತ್ತೆ ಮರಳಿ ಬಾರದು ರಾಜಶ್ರೀ. ತಮ್ಮ ತಮ್ಮ ದೈವದಲ್ಲಿ ಬರದಂತೆ ಬಾಳಬೇಕೆ ವಿನಃ ದೈವೇಚ್ಛೆಗೆ ಎದುರಾಗಿ ಇಚ್ಛೆ ಮಾಡಬಾರದು. ದೈವ ದೈವ ಆ ದೈವವೇ ನನ್ನ ಹಣೆ ಬರದಲ್ಲಿ ಮತ್ತೊಬ್ಬರ ತೋಳ ತೆಕ್ಕಿಯಲ್ಲಿ ಹಾಯಾಗಿರುವಂತ ಬರೆದಿರುವಾಗ ತಪ್ಪು ನನ್ನದಾಯ್ತಾ? ಯಾಕೆ ಜಗದೀಶ್, ನಿನಗೇನಾದ್ರೂ ಹೊಟ್ಟೆ ಕಿಚ್ಚು ಬತ್ತಾ? ಕಮಲ್ ಬಾ, ನೀನು ಕೂಡ ಹಾಯಾಗಿರುವಂತೆಯೇ ನನ್ನ ಜೊತೆಗೆ. ನಾನೇನು ನಿನಗೆ ಬೇಡ ಅನ್ನೋದಿಲ್ಲ ಜಗದೀಶ್. ನನ್ನನ್ನು ನಿನ್ನ ತೋಳ ಬಂಧನದಲ್ಲಿ ಬಂದಿಯಾಗಿಸಿ ಬಿಡು. ಉಪ್ಪಿನಿಂದ ಓಡಿ ಬಂದು ಹಬ್ಬ ಮಾಡಿಬಿಡುವೆ ನಿನ್ನ ರತಿಯಾಗಿ. ಜಗದೀಶ್, ಈ ಹೆಣ್ಣು ಬದುಕಿದ್ದೇ ನಿನಗಾಗಿ, ನಿನ್ನ ಪ್ರೀತಿಗಾಗಿ, ನಿನ್ನ ಸುಖ